ನಮಸ್ಕಾರ ದೃಶ್ಯ ಮಾಧ್ಯಮ ಎಲ್ಲ ಮಿತ್ರರಿಗೆ, ಸುದ್ದಿ ಮಾಧ್ಯಮದವರಿಗೆ ಮೊದಲಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ರೋಷನ್ ಈ ಹೆಸರೇ ಒಂದು ಎನರ್ಜಿ. ಭಾಳ ಕಷ್ಟಪಟ್ಟು ನಾನು ತುಂಬ ಚಿಕ್ಕಂದಿಂದ ನೋಡಿದ್ದೀನಿ. ಇವತ್ತು ನಾನು ತುಂಬ ಪ್ರೀತಿಯಿಂದ ಬಂದೆ ರೋಷನ್ನ ಒಂದು ಆಹ್ವಾನದ ಮೇರೆಗೆ. ಭಾಳ ಕಷ್ಟಪಟ್ಟು, ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ಅನಾಥ ಮಗುವೇನೆ ಅನ್ಕೋಬೇಕು, ತಂದೆ ತಾಯಿ ಇಲ್ಲ, ತುಂಬ ಗ್ರೌಂಡ್ ಟು ಅರ್ತ್ ಲೆವೆಲಲ್ಲಿ ಬಂದು ಇವತ್ತು ಈ ಮೋಷನ್ ಇದು ಪಿಚ್ ಇದು ನೋಡಿದ ತಕ್ಷಣ ನನಗೆ ತುಂಬ ಮೈ ಜುಮ್ಮಂತು. ಸಾಧನೆ ಮಾಡ್ತಾನೆ ಖಂಡಿತ, ಈತನ ಭವಿಷ್ಯದ ದಿನಗಳು ಅತ್ಯಂತ ಪ್ರಜ್ವಲಮಾನವಾಗಿರುತ್ತೆ ಅಂತೇಳಿ ನಾನು ಆಸೆ ಇದೆ. ಖಂಡಿತ ಹಾಗೇ ಆಗುತ್ತೆ. ಅದಕ್ಕೆ ಬಹಳ ಮುಖ್ಯವಾಗಿ ನಿಮ್ಮ ಸಹಕಾರ ಬೇಕು. ಯಾಕಂದರೆ ಯುವಕ ಅತ್ಯಂತ ಆಸೆಗಳನ್ನ ಕನಸುಗಳನ್ನ ಇಟ್ಕೊಂಡು ಈ ಲೋಕಕ್ಕೆ ಬಂದಿದ್ದಾನೆ, ಚಿತ್ರಲೋಕಕ್ಕೆ. ನಿಮಗೆ ಗೊತ್ತಿದೆ, ನಮಗಿಂತ ಎಲ್ಲರೂ ನಿಮಗೆ ಚೆನ್ನಾಗಿ ಗೊತ್ತಿದೆ, ಚಿತ್ರರಂಗ ಯಾವಾಗ ಯಾರನ್ನ ಕೈ ಬೀಸಿ ಕರೆಯುತ್ತೋ, ಯಾವಾಗ ಆಚೆ ಹೋಗೋ ಅಂತ ಹೇಳುತ್ತೋ ಯಾರಿಗೂ ಅದು ಗೊತ್ತಿಲ್ಲ. ಯಾವ್ಯಾವ ಟೈಮಲ್ಲಿ ಯಾರ್ಯಾರು ದೊಡ್ಡ ಮಟ್ಟದಲ್ಲಿ ಹೊರಟೋಗ್ತಾರೆ, ದೊಡ್ಡ ಮಟ್ಟದಲ್ಲಿರೋರು ಕೆಳಮಟ್ಟಕ್ಕೆ ಬರ್ತಾರೆ. ರೋಷನ್ಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಶುಭ ಹಾರೈಸ್ತೀನಿ. ಈ ಚಿತ್ರ ಆತನ ಮುಂದಿನ ಹಾದಿಗೆ ಹೊಸ ಬೆಳಕು ಚೆಲ್ಲಲಿ, ಆತನ ಹಾದಿ ಸುಗಮವಾಗಲಿ. ನೀವೆಲ್ಲರೂ ದಯವಿಟ್ಟು ಆತನಿಗೆ ಸಹಕಾರ ಕೊಡಿ, ಬೆಂಬಲ ಕೊಡಿ, ಆ ಹುಡುಗನ್ನ ಬೆಳೆಸಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಈ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದ ಯಶಸ್ಸನ್ನು ಸಾಧಿಸ್ಲಿ ಅಂತೇಳಿ ನನ್ನ ಈ ಎರಡು ಮಾತುಗಳು ಹೇಳ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ವಂದನೆಗಳು. ಈ ಚಿತ್ರ ಯಶಸ್ವಿಯಾಗಲಿ ಅಂತೇಳಿ ನನ್ನ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನನ್ನ ಶುಭಾಶಯಗಳನ್ನ, ಶುಭ ಆರೈಕೆಗಳನ್ನ ನಮ್ಮ ಹುಡುಗ ರೋಷನ್ಗೆ ನಾನು ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಸರ್, ತಾವು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಸಂತೋಷ ಆಯಿತು. ಮೇಡಮ್ ಶರೀಫಾ ಬೇಗಂ ನದಾಫ್ ಅವರು, ತಮ್ಮದು ಕೂಡ ಮೊದಲ ಚಿತ್ರ ಅಂತ ಭಾವಿಸ್ತೀನಿ. ಓಕೆ, ತಮ್ಮ ಮಾತು ಚಿತ್ರದ ಕುರಿತು, ಜೊತೆಗೆ ನಿರ್ಮಾಣದ ಬಗ್ಗೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನನ್ನ ಮೊದಲನೇದಾಗಿ ಕನ್ನಡ ಚಿತ್ರರಂಗದಲ್ಲಿ ಎಂಟ್ರಿ ಆಗಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ರೋಷನ್ ಸರ್ ಅವರು ತಂದೆ ತಾಯಿ ಇಲ್ಲ ಅಂತ ಹೇಳ್ತಾ ಇದ್ರು, ಬಟ್ ಬಹಳ ಕಷ್ಟದಿಂದ ಬೆಳೆದಾರೆ ಸರ್. ತಮ್ಮೆಲ್ಲರ ಸಹಕಾರ ಬೇಕು ಅವ್ರಿಗೆ ಸರ್. ಗ್ರೀ ಮತ್ತೆ ನನಗೆ ಜಾಸ್ತಿ ಮಾತಾಡಕ್ ಆಗಲ್ಲ, ಕ್ಷಮಿಸ್ಬಿಡ್ರಿ ದಯವಿಟ್ಟು. ಎಲ್ಲರೂ ಸಹಕಾರ ಕೊಡಿ, ಒಳ್ಳೆಯದಾಗ್ಲಿ, ಎಲ್ಲರಿಗೂ ಶುಭವಾಗಲಿ. ಸರ್, ಏನು ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಸರ್ ಅಂತವ್ರಿಗೆ ಹೆಲ್ಪ್ ಮಾಡ್ರೆ ನಮಗೂ ಒಂದು ಕೋಟಿ ಪುಣ್ಯ ತಲುಪುತ್ತೆ ಅಂತ ನನ್ನ ಆಶೆ ಸರ್. ಅದ್ರೊಳಗೆ ನಾನು ಕನ್ನಡ ಪ್ರೇಮಿ ಸರ್. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕನ್ನಡ ಅಂತ ನನ್ನ ಖುಷಿ ಸರ್. 6 ಕೋಟಿ ಕನ್ನಡಿಗರು ಸರ್ಗೆ ಸಹಕಾರ ಮಾಡ್ತಾರೆ, ತಂದೆ ತಾಯಿ ಅವರೇ ಆಗಿ ನಿಲ್ತಾರಂತ ನನ್ನ ಆಸೆ ಸರ್. ಅವರು ಸಣ್ಮರ್ಗ ಗ್ರಾಮೀಣ ಅಭಿವೃದ್ಧಿ ಶಿಕ್ಷಣ ಸಂಸ್ಥೆ ಬಾಗಲಕೋಟೆ. ಧನ್ಯವಾದಗಳು ಮೇಡಮ್. ಡೈರೆಕ್ಟ್ ನನ್ನ ಅನ್ನದಾತರು, ನನಗೆ ಎರಡು ತರ ಅನ್ನದಾತರು ಇದ್ದಾರೆ. ಯಾಕೆ ಅಂದ್ರೆ ನನ್ನ ತಂದೆ ತಾಯಿ ಇಲ್ಲ, ತಂದೆ ತಾಯಿ ತೀರ್ಕೊಂಡಿದ್ದಾರೆ. ನಮ್ಮ ತಂದೆ ಆಟೋ ಡ್ರೈವರ್ ಆಗಿದ್ರು ಗೌರಿಬಿದನೂರು ತಾಲೂಕಲ್ಲಿ, ಮುನ್ಸ್ವಾಮಿ ರಾಮ್ ಅಂತೇಳಿ. ನನಗೆ ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ ಇವತ್ತು, ಯಾಕೋ ನಮ್ಮ ತಂದೆ ತಾಯಿ ತುಂಬ ನೆನಪಾಗ್ತಾ ಇದ್ದಾರೆ. ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನನಗೆ ಮಾತೇ ಬರ್ತಾ ಇಲ್ಲ ಇವತ್ತು. ನನಗೆ ಎರಡು ಥರ ಅನ್ನದಾತ ಇದ್ದಾರೆ, ಒಂದು ಮಾಧ್ಯಮ ಮಿತ್ರರು, ಇನ್ನೊಬ್ಬರು ಹೊರಗಡೆ ನನ್ನ ಪ್ರೀತಿ ಅಂತ ಸ್ನೇಹಿತರು ಅಭಿಮಾನಿಗಳಂತಲೇ ಹೇಳ್ಬೋದು. ನಾನು ಮಾಧ್ಯಮ ಮಿತ್ರನ ತುಂಬ ಪ್ರೀತಿಸ್ತೀನಿ, ಯಾಕೆಂದರೆ ನಿಮಗೋಸ್ಕರ ನಾನು ಮೆಚ್ಚುಗೆ ಮಾತು ಮಾತಾಡ್ತಾ ಇಲ್ಲ, ಏನೂ ಇಲ್ಲ. ನನಗದೇನೋ ಹುಚ್ಚು, ಒಂದು ಮೀಡಿಯಾ ಅಂತಂದರೆ ನನಗದೇನೋ ಒಂದು ಹುಚ್ಚು. ನನಗೇನೋ ಒಂದು ಮಾಡಬೇಕು, ಸಾಧಿಸ್ಬೇಕು, ನಾನು ಟಿ ವಿ ಮೇಲೆ ಕಾಣಿಸ್ಕೋಬೇಕು, ಪರದೆ ಮೇಲೆ ಬರಬೇಕು ಅಂತೇಳಿ ತುಂಬ ಸ್ಟ್ರಗಲ್ ಮಾಡಿ, ನಾನು ಕಷ್ಟಪಟ್ಟು ಹೋಟ್ಲಲ್ಲೆಲ್ಲ ಕೆಲಸ ಮಾಡಿ, ಒಂದು ತಿನ್ನಕ್ಕೆ ಅನ್ನ ಇಲ್ಲದೆ ಟೀ ಗಸಿಯಲ್ಲಿ ಅನ್ನ ಕಲ್ಸ್ಕೊಂಡು ತಿಂದು ತುಂಬ ಸ್ಟ್ರಗಲ್ ಮಾಡಿ ಕಷ್ಟಪಟ್ಟು ಬೆಳೆದಿದ್ದೀನಿ. ನಿಮ್ಮೆಲ್ಲ ಸಹಕಾರ ನನಗಿರಲಿ. ಈಗ ಭೈರ್ಯ KA-07 ಸಿನಿಮಾ ವಿಚಾರಕ್ಕೆ ಬರ್ತೀನಿ. ಭೈರ್ಯ KA-07 ಅನ್ನೋದು ಒಂದು ಕನ್ನಡ ಚಿತ್ರ. ಕನ್ನಡ ಚಿತ್ರನೇ ನಾನು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮಾಡಬೇಕು ಅಂತ
ಇದು ಸ್ಟೋರಿ ಲೈನ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ಅಂಶ ಆಗಿರ್ಬೋದು ಎಲ್ಲ ರೆಡಿ ಮಾಡಿರೋದು ನಾನೇ. ನಿರ್ದೇಶನ ಮಾಡಿದ್ದಾರೆ, ಆರ್ ಕ್ರಿಯೇಟಿವ್ ಅಂತ ಇದೆ, ಒಂದು ಸಸ್ಪೆನ್ಸ್ ಇದೆ. ನಿರ್ದೇಶಕರು ಯಾರು ನಿರ್ದೇಶನ ಮಾಡಿಕೊಟ್ಟಿದ್ದಾರೆ ಅಂತೇಳಿ, ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂತೇಳಿ, ದೊಡ್ಡ ದೊಡ್ಡ ಕಲಾವಿದರು ಹೇಳಿದ್ದಾರೆ, ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ. ಖಂಡಿತ ಮುಂದೊಂದು ದಿನ ಬರೋ ದಿನ ಎಲ್ಲರೂ ಕರೆದು ಸಿನಿಮಾ ಬಗ್ಗೆ, ಸಿನಿಮಾದ ಚಿತ್ರರಂಗದ ಸಿನಿಮಾದ ಟೀಮ್ ಬಗ್ಗೆ ಎಲ್ಲ ಅಪ್ಡೇಟು, ಮೆಗಾ ಅಪ್ಡೇಟು ನಾನು ಕೊಡ್ತೀನಿ. ಎಸ್ ಸರ್ ಒಂದು ಮಾತು ಹೇಳಿದರು, ನಾನು ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿ, ಉಚ್ಚ ಅಭಿಮಾನಿ. ಯಶ್ ಅಣ್ಣ ಒಂದು ಮಾತು ಹೇಳಿದರು, ನನ್ನ ಅಭಿಮಾನಿ ಆದವನು ಒಂದು ಫ್ರಾಡ್ ಕೆಲಸ ಮಾಡಲ್ಲ, ಒಂದು ಫೇಕ್ ಕೆಲಸ ಮಾಡಲ್ಲ, ನಾನು ಎದೆ ಎತ್ಕೊಂಡು ನಿಲ್ಲ ಥರ ಅವ್ನು ಬೆಳೀತಾನೆ ಅಂತ ಹೇಳಿದರು. ಯಶಣ್ಣ ಇವತ್ತು ಮೀಡಿಯಾ ಮುಖಾಂತರ ನಿಮ್ಗೊಂದು ಮಾತು ಹೇಳ್ತಾ ಇದ್ದೀನಿ, ನಿಮ್ಮ ಉಚ್ಚ ಅಭಿಮಾನಿಯಾಗಿ ನೀವು ಎದೆ ಎತ್ಕೊಂಡು ನಿಲ್ಲ ಅಂತ ಕೆಲಸ ನಾನು ಮಾಡ್ತಾ ಇದ್ದೀನಿ. ಭೈರ್ಯ ಬಂದು ಒಂದು ಸೊಮೇಕ್ ಮೂವಿ, ಒಬ್ಬ ಅಂಡರ್ ವರ್ಲ್ಡ್ ಅಂಡ್ ಸ್ಟೋರಿ. ಈಗ ಆಲ್ಮೋಸ್ಟ್ ಆಲ್ ನೀವೆಲ್ಲ ನೋಡಿದ್ರ, ಡಾನ್ ಜೈರಾಜ್ ಆಗಿರ್ಬೋದು, ಕೊತ್ವಾಲ್ ಆಗಿರ್ಬೋದು, ಡೆಡ್ಲಿ ಸೋಮ್ ಆಗಿರ್ಬೋದು, ಇವರೆಲ್ಲ ಬೆಂಗಳೂರು ಭೂಗತ ಲೋಕದಲ್ಲಿ ಇವರೆಲ್ಲ ಒಂದು ಇಷ್ಟು ಹೈಲೈಟ್ಸ್ ಆಗಿಬಿಟ್ಟಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, KGF, ಚಿಂತಾಮಣಿ, ಶಿಡ್ಲಘಟ್ಟ, ಈ ಸುತ್ತಮುತ್ತ ಕಂಪ್ಲೀಟ್ ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಆ ಕಡೆ ಗೋಲ್ಡ್ ಮೈನ್ಸ್ ಯಾರು ಪ್ರೊಟೆಕ್ಟ್ ಮಾಡಿದ್ರು, ಗೋಲ್ಡ್ ಮೈನ್ಸ್ ಯಾರು ಪ್ರೆಸಿಡೆಂಟ್ ಆಗಿದ್ರು, ಗೋಲ್ಡ್ ಮೈನ್ಸ್ಗೆ ಯಾರು ಅಧ್ಯಕ್ಷರಾದ್ರು, ಗೋಲ್ಡ್ ಮೈನ್ಸ್ ಇವತ್ತು ಯಾಕೆ ಗೌರ್ಮೆಂಟ್ ಅಂಡರ್ಟೇಕನ್ ಆಗ್ತಾ ಇಲ್ಲ, ಎಲ್ಲ ರೀತಿಯ ಅಂಶ ಈ ಸಿನಿಮಾದಲ್ಲಿ ನಾನು ತೋರ್ಸಕ್ ಹೊರಟಿದ್ದೀನಿ. ತುಂಬ ಸ್ಟಡಿ ಮಾಡಿ, ಕಷ್ಟಪಟ್ಟು, ಹಾರ್ಡ್ ವರ್ಕ್ ಮಾಡಿ 69 ದಿವಸ ರೂಮ್ ಬಿಟ್ಟು ನಾನು ಆಚೆ ಬಂದಿಲ್ಲ ಸರ್. ಅಲ್ಲೇ ಊಟ, ಅಲ್ಲೇ ನಿದ್ದೆ, ಅಲ್ಲೇ ಎಲ್ಲ ಮಾಡಿಕೊಂಡು ಕೆಲಸನ ಕಷ್ಟಪಟ್ಟು ರೆಡಿ ಮಾಡಿ ಟೀಮ್ ಹಿಡ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲೇ ಸಕ್ಸಸ್ ಮಾಡಬೇಕು ಅಂತ ನಿಂತ್ಕೊಂಡಿದ್ದೀನಿ ಸರ್ ನಾನು. ಈಗ ಒಂದು ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬೇಕು ನಾವು. ಆಲ್ರೆಡಿ 45 ದಿವಸ ಕಂಪ್ಲೀಟ್ ಆಗಿದೆ, ಇನ್ನೊಂದು 15 ದಿವಸ ಶೂಟ್ ಇದೆ. ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸ್ ನಿಮ್ಮ ಲೈಫಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ನೀವು ಈ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಯಾವ ರೀತಿಯಲ್ಲಿ ಬಂತೋ ಆ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ಪ್ಲಾನ್ ಮಾಡಿದ್ದೀನಿ ಸರ್. ಇಡೀ ನಮ್ಮ ಇಂಡಸ್ಟ್ರಿ ಮತ್ತೊಂದು ಸಾರಿ ನಿಂತ್ಕೊಂಡು ನೋಡಿ ಬೆನ್ತಟ್ಟುತ್ತೆ ಅನ್ನೋ ನಂಬಿಕೆ ನನಗಿದೆ ಸರ್, ಖಂಡಿತ. ಸರ್ KGF ಸಿನಿಮಾಗೆ ಇದನ್ನ ಹೋಲಿಕೆ ಮಾಡಲ್ಲ ನಾನು, KGF ಖಂಡಿತ ಸರ್, ಖಂಡಿತ. ಗೋಲ್ಡ್ ಮೈನ್ಸ್ಗೆ ಸಂಬಂಧಪಟ್ಟಂತ ಕಥೆನೆ ಮಾಡಿರೋದು, ಖಂಡಿತ ಸಂಬಂಧ ಇದೆ ಸರ್ ಅದಕ್ಕೆ. ಸರ್ ನಾನು ಭರತನಾಟ್ಯ ಕಲ್ತಿದ್ದೀನಿ, ಶಾರದ ಕಿನ್ನರ ಕಲಾ ಮಂದಿರ ಅಂತ. ನನ್ನ ಗುರುಗಳ ಹೆಸರು ಬಂದು ತಾರಿಣಿ ಅಂತ ಹೇಳಿ. ಅಲ್ಲಿಂದ ಮುಂಬೈಗೆ ಹೋದೆ ನಾನು ಟ್ರೈನಿಂಗ್ ಮುಗಿಸೋದಕ್ಕೆ, ನಾಟ್ಯ ಕಲಾ ಅಕಾಡೆಮಿಗೆ. ಟ್ರೈನಿಂಗ್ ಮುಗಿಸ್ಕೊಂಡು ಡ್ಯಾನ್ಸು ಮುಗ್ದಿದೆ ನಂದು, ಆಕ್ಟಿಂಗು ಮುಗ್ದಿದೆ. ಅಲ್ಲಿಂದ ಒಂದು ಸ್ಕ್ರಿಪ್ಟ್ ವರ್ಕ್ ಮಾಡೋದಾಗ್ಲಿ ಎಲ್ಲ ರೀತಿಯ ಕೆಲಸ ನಾನು ಕಲ್ತಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಯಾವುದ್ರಲ್ಲೂ ಕಾಣಿಲ್ಲ, ಯಾಕೆಂದ್ರೆ ನಮ್ಮ ಸೆಟ್ ವರ್ಕರ್ಸ್ ಆಗಲಿ, ಸೆಟ್ ಎತ್ತಿ ವರ್ಕ್ ಮಾಡೋರಾಗ್ಲಿ ಯಾವುದು ಕಾಣಲ್ಲ. ತುಂಬಾ ಸಿನಿಮಾಗಳಿಗೆ ನಾನು ಸೆಟ್ ವರ್ಕ್ ಮಾಡಿದ್ದೀನಿ ಸರ್. ಯಾವಾಗ ಸಿನಿಮಾ ಶುರು ಆಯ್ತು ಸರ್? ಸಿನಿಮಾ 2022 ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗಿದೆ ಸರ್. ಅವಾಗಿಂದ ಮಾಡ್ಕೊಂಡು ಬರ್ತಾನೆ ಇದೀವಿ, ಸೈಕಲ್ ಹೊಡಿತಾನೆ ಇದೀವಿ. ಹೊಸ ಹೊಸದು ಸರ್, ಇನ್ವೆಂಟೆಡ್ ಮಾಡಿ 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 ಸಿನಿಮಾ ಬೇರೆ ಬೇರೆ ತರ ಪ್ಲಾನ್ ಮಾಡಿಕೊಂಡು ಮಾಡ್ತಾನೆ ಇದೀನಿ ಸರ್. ಇನ್ನ ಕ್ಲೈಮ್ಯಾಕ್ಸ್ ಒಟ್ನಲ್ಲಂತೂ ಸರ್ ಮಾಧ್ಯಮ ಮಿತ್ರರಿಗೆ, ನನ್ನ ಅನ್ನದಾತರಿಗೆ ಖಂಡಿತ ಇಷ್ಟ ಆಗುತ್ತೆ ಸರ್. ಕ್ಲೈಮ್ಯಾಕ್ಸ್ ಸರ್ ಸಿನಿಮಾಯಲ್ಲಿ ಸರ್ ಶೂಟಿಂಗು 102 ದಿವಸ ಪ್ಲಾನ್ ಮಾಡ್ಕೊಂಡಿದ್ವಿ, ಈಗ 60 ದಿವಸ ಮುಗ್ದಿದೆ ಸರ್. ಇನ್ನ 15 ದಿವಸ ಹೋಗ್ಬೇಕು ಸರ್, ಕಮ್ಮಿ ಆಗ್ಬೇಕು. ನಾನು ಕ್ಲೈಮ್ಯಾಕ್ಸ್ ಮಾಡ್ತಾ ಇದ್ದೆ ಸರ್, ಈಗ ಕ್ಲೈಮ್ಯಾಕ್ಸ್ ಬಂದು HMT ಅಲ್ಲಿ ಮಾಡೋಣ ಅಂತ ಸರ್. ಸರ್ ಅದು ಹೇಳಕ್ಕಾಗಲ್ಲ. ಹೌದು, ನಾವು ಶಾರ್ಟ್ ಅಲ್ಲೇ ಮಾಡಿದ್ವಿ ಸರ್, ಶಾರ್ಟ್ ಅಲ್ಲೇ ಮಾಡಿದ್ವಿ. ಯಾಕೆಂದ್ರೆ ಸಣ್ಣ ಪುಟ್ಟ ಎಳೀತಲ್ಲ ಸರ್, ಒಂದೊಂದು ಲ್ಯಾಗು ಮಾಡ್ಬೇಕು ಅಂದಾಗ ಎಳಿತಾ ಇರುತ್ತಲ್ಲ ಸರ್ ಟೈಮು, ನಾವು ಅನ್ಕೊಂಡಂಗೆ ಮಾಡುದು. ಸರ್ ಭೈರ್ಯ ಅನ್ನೋದು ಬಂದು ಒಬ್ಬ ಜೆನ್ಯೂನ್ ಅಂದ್ರೆ ದ ಪ್ರೊಡಕ್ಟರ್ ಆಫ್ KGF, ಅವ್ರದ್ದು ಒಂದು ಸ್ಟೋರಿ ಸರ್. ಅದು ಕ್ಯಾರೆಕ್ಟರ್ ನೇಮ್ ಸರ್, ಅದು 1970 ಸರ್ ಸ್ಟೋರಿ. ಹೌದು ಸರ್, 1970 ಇಂದ ಬರುತ್ತೆ ಸರ್ ಸ್ಟೋರಿ. ಅಂದ್ರೆ ಅವ್ರದ್ದು ಬಯೋಪಿಕ್ ಅಲ್ಲ ಸರ್ ಇದು, ಮಾಡಿರೋದು ಇದು ನನ್ನ ಓನ್ ಕ್ರಿಯೇಟಿವಿಟಿ ಇದು. ಸರ್ 85 ಲಾಸ್ಟ್ ಸರ್.
ಸರ್ ಕಂಪ್ಲೀಟ್ ಒಂದು ಆಡಿಯನ್ಸ್ ಅಂದ್ರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇಂದ ಹಿಡಿದು ಎಲ್ಲಾ ತೋರಿಸ್ತೀನಿ ಸರ್. ಅದು ನೆಕ್ಸ್ಟ್ ಟೈಮ್ ಬಂತು ಅಂದಾಗ ಖಂಡಿತ ಹೇಳ್ತೀನಿ ಸರ್. ಹೌದು ಸರ್, ಹೌದು ಸರ್, ಅದನ್ನೇ ಸರ್ ನಾನು ಹೇಳಿದಾಗಲೇ KGF ಅಂದ್ರಲ್ಲ ಸರ್, ಅದರಲ್ಲೇ ಸಾವಿರ ತರ ಇದೆ ಸರ್. ಅದರಲ್ಲಿ ಗಣಿಯಲ್ಲಿ ಎಷ್ಟು ಹೆಣ ಬರ್ತಿತ್ತು ಅಂತದೆಲ್ಲ ತೋರಿಸ್ತೀನಿ. ಖಂಡಿತ ಎಲ್ಲಾನು ತೋರಿಸ್ತೀನಿ ಸರ್ ಎಲ್ಲ. ನೀವೇನ್ ಖುಷಿ, ನೀವೇ ಖುಷಿ ಪಡ್ತೀರಾ ಸರ್ ನೆಕ್ಸ್ಟ್? ಖಂಡಿತ ನಾನು ಇನ್ನೊಂದು ಮೀಟ್ ಮಾಡಿ. ಸರ್ ದೊಡ್ಡ ದೊಡ್ಡವ್ರು ಇದಾರೆ ಹೇಳ್ತೀನಿ ಸರ್ ನೆಕ್ಸ್ಟ್ ನಂದು ರಿವೀಲ್ ಮಾಡ್ತೀನಿ, ಟೀಸರ್ ರಿವೀಲ್ ಮಾಡ್ತೀನಲ್ಲ, ಖಂಡಿತವಾಗಿ ಎಲ್ಲ ಗೊತ್ತಾಗುತ್ತೆ ಸರ್. ಟೆಕ್ನಿಕಲ್ ಟೀಮ್ ಅಂತಂದ್ರೆ ಆರ್ಕ್ರಿ ಕ್ಯಾಮ್ರಾಮೆನ್ ಇದಾರೆ, ವೈಶಾಖ್ ನಾಗಲ್ಪುರ ಪಪ್ಪ ಮ್ಯೂಸಿಕ್ ಮಾಡ್ಕೊಟ್ಟಿದ್ದಾರೆ ಸರ್, ತುಂಬಾ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಸರ್. ಸಾಂಗ್ 6 ಸಾಂಗ್ಸ್ ಇದೆ ಸರ್. KGF ತರನೇ 1-2 ಬರುತ್ತಾ? 100% ಬೈರೆ K07 ಸಿಂಗಲ್ ಹ್ಯಾಂಡೆಡ್ ಸರ್. ನೆಕ್ಸ್ಟ್ ನನ್ನ ಗುರಿ ಬಂದು ಒಂದು ನಮ್ಮ ಕನ್ನಡ ಐತಿಹಾಸಿಕ ಬಗ್ಗೆ ಸರ್ ಎಂ ವಿಶ್ವೇಶ್ವರಯ್ಯ ಆಗ್ಲಿ ನಮ್ಮ ಎಚ್ ಎಂ ನರಸಿಂಹಯ್ಯ ಅವರ ಬಯೋಪಿಕ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ ಸರ್. ನನ್ನೂರೊಂದು ನಾನು ತೋರಿಸ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ ಸರ್. ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಟಾಪಿಕ್ನ ತಗೊಳ್ಳೋಕ್ಕೆ ಕಾರಣ ಏನು ಸರ್? ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಟಾಪಿಕ್ ತಗೊಳ್ಳೋದಕ್ಕೆ ನನ್ನ ಮೈಂಡಲ್ಲಿ ಒಂದು ಇತ್ತು ಸರ್. ಏನು ಅಂತಂತಂದ್ರೆ ಇಲ್ಲಿ ಇತಿಹಾಸಗಳೆಲ್ಲ ಬಂದ್ವು, ನನ್ನ ಇತಿಹಾಸನ ನಾನು ಏನಾದರೂ ಒಂದು ತೋರಿಸಿ ನಾನು ಏನೋ ಒಂದು ಮಾಡಬೇಕು, ನನ್ನ ಊರೊಂದು ನನ್ನ ಡಿಸ್ಟಿಕ್ದು ಏನೋ ಒಂದು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು, ನಾನು ಅದನ್ನು ತೋರ್ಸಕ್ಕೆ ಹೊರಟಿದ್ದೀನಿ ಸರ್. ಡಿಸ್ಟಿಕ್ ಅಂದ್ರೆ ಚಿಕ್ಕಬಳ್ಳಾಪುರದ ಯಾವ ಕಡೆ ಲೊಕೇಶನ್ ಅಲ್ಲಿ ಸರ್? ನಾನು ಲೊಕೇಶನ್ ಬಂದು ಬ್ಯಾಂಗ್ಳೂರಲ್ಲಿ ಕೋಲಾರ KGF ಸುತ್ತಮುತ್ತ ಸರ್ ಎಲ್ಲ. ಖಂಡಿತ ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಅದನ್ನು ರಿವೀಲ್ ಮಾಡ್ತೀನಿ ಸರ್. ಓಕೆನಾ? ಥ್ಯಾಂಕ್ ಯು ಸೋ ಮಚ್ ಚಿತ್ರದ ನಾಯಕ್ ಆಶಿಕಾ. ನಾನು ನಿಮ್ಮ ಆಶಿಕಾ ರಾವ್ ಮಾತಾಡೋದು. ಸೊ ಈಗ ಮೂವಿ ಬಗ್ಗೆ ಅವರೆಲ್ಲ ಹೇಳಿದ್ರು. ಆಶಿಕಾ ಮೈಕ್ ಸ್ವಲ್ಪ ಬೈರ್ಯ K07 ಬಗ್ಗೆ ಎಲ್ಲ ನಿಮ್ಗೆ ರೋಷನ್ ಅವ್ರು ಹೇಳಿದ್ದಾರೆ. ಸೊ ನಾನ್ ನಿಮ್ಗೆ ಏನ್ ಹೇಳೋದು ಅಂತಂದ್ರೆ, ಹೊಸ ತಾರೆಗಳಾಗಿರ್ಲಿ ಹೊಸ ನಾಯಕನಾಗಿರ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರಿ. ಒಂದು ಕನ್ನಡ ಅಂತ ಬಂದ್ಮೇಲೆ ನಾವೆಲ್ಲ ಕನ್ನಡರಿಗಾಗಿ ನಮ್ಮ ಲ್ಯಾಂಗ್ವೇಜ್ ಅನ್ನ ಸಪೋರ್ಟ್ ಮಾಡಿ. ಸೊ ನಾನು ತೆಲುಗು ಮತ್ತೆ ತಮಿಳ್ ಮಾಡ್ಬೇಕಂತ ಅನ್ಕೊಂಡಿದ್ದು. ಸೊ ಈ ಅವ್ರು ಏನಂತ ಹೇಳಿದ್ರು ಅಂದ್ರೆ, ಇದೇ ನಾವು ಕನ್ನಡನೇ ಮಾಡ್ಬೇಕು ಫಸ್ಟ್ ಆಗಿ ಅಂತ ಹೇಳ್ಬಿಟ್ಟು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಆಶಿಕಾ ನಿಮ್ ಪಾತ್ರದ ಬಗ್ಗೆ ಹೇಳಿ ಸಿನಿಮಾ. ನಿಮ್ ಪಾತ್ರದ ಬಗ್ಗೆ ಹೇಳಿ. ಪಾತ್ರದ ಬಗ್ಗೆ ಈಗ ಏನು ಹೇಳಕ್ಕಿಲ್ಲ, ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ರಿವೀಲ್ ಮಾಡ್ತೀವಿ. ನೀವು ಕನ್ನಡ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಸೇಜ್ ಬಂದ್ರ? ಕನ್ನಡ ಸಪೋರ್ಟ್ ಮಾಡಿ ಅನ್ನೋದಕ್ಕೆ ಸ್ಟೇಜ್ ಮೇಲೆ. ನೀವು ಸಿನಿಮಾ ಬಗ್ಗೆ ಹೇಳಿ. ಇದು ಎರಡನೇ ಸಿನಿಮಾ. ಇದಕ್ಕೆ ಮುಂಚೆ ಯಾವ್ದು ಮಾಡಿದ್ರಿ? #19 ಅಂತ ಮಾಡಿದ್ರಿ. ಧನ್ಯವಾದಗಳು ಆಶಿಕಾ. ನಮ್ಮ ಜೊತೆಗೆ ವಿಜಯ್ ರಾಜ್ ಅವರು ಇದ್ದಾರೆ, ರೋಷನ್ ಅವರ ಸಾಕು ತಂದೆ. ಸರ್ ತಮ್ಮ ಮಾತು. ಎಲ್ಲರಿಗೂ ನಮಸ್ಕಾರ, ಮತ್ತೆ ಪತ್ರಿಕೋದ್ಯಮದವರಿಗೆ ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೂ ನಮಸ್ಕಾರ. ಈ ಬೈರ್ಯ K07 ಸಿನಿಮಾಕ್ಕೆ ಶುಭ ಹಾರೈಸ್ತೀನಿ. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಅವ್ರಿಗೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು. ಧನ್ಯವಾದಗಳು ಸರ್. ಗೌರಿ ಬೀದ್ರೂರಿನ ಕಾರ್ಪೊರೇಟರ್ ಶ್ರೀಯುತ ಜಯಣ್ಣ ಅವರಿದ್ದಾರೆ. ಸರ್ ತಮ್ಮ ಮಾತು. ಬನ್ನಿ ಅಣ್ಣ. ಬೈರ್ಯ ಚಿತ್ರದ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ಕೆಚ್ಚದೆ ವೀರ ಅಂತ ಹೇಳ್ಬೇಕು ನಮ್ಮ ರೋಷನ್ಗೆ. ಯಾಕೆಂದ್ರೆ ಇಂದು ಇಲ್ಲ ಮುಂದೂ ಇಲ್ಲ ಆ ಥರ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಿದ್ದಾನೆ. ಅದರಲ್ಲೂ ನಮ್ಮ ಜಿಲ್ಲೆ ಸುತ್ತಮುತ್ತ ಇರ್ತಕ್ಕಂಥ ಒಂದು ವಾತಾವರಣದಲ್ಲೇ ಶೂಟ್ ಮಾಡಿ ಅದನ್ನು ಒಳ್ಳೆ ಒಂದು ಚಿತ್ರಾನು ಮಾಡಿ ನಮಗೆಲ್ಲ ಬಡಿಸೋದಕ್ಕೆ ರೆಡಿಯಾಗಿದ್ದಾನೆ. ಅದಕ್ಕೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವ್ರಿಗಿನ್ನೂ ಒಳ್ಳೆ ಶಕ್ತಿ ಕೊಟ್ಟು ಈ ಚಿತ್ರ ಯಶಸ್ಸು ಕಾಣಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಧನ್ಯವಾದಗಳು ಜಯಣ್ಣ ಸರ್. ನಮ್ಮ ಜೊತೆಗೆ ಡೌ ಮಾಸ್ಟರ್ ಚಿತ್ರದ ನಿರ್ದೇಶಕರು ಆರ್ಯ ಅವರಿದ್ದಾರೆ. ಆರ್ಯ ಅವರು ತಮ್ಮ ಮಾತು. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೂ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ನಮಸ್ಕಾರ. ಹಾಗೆ ಚಿತ್ರ ತಂಡಕ್ಕೆ ಶುಭವಾಗಲಿ. ಪಾಪ ನನ್ನ ತಮ್ಮ ರೋಷನ್ ಏನೇನೋ ಹೇಳಬೇಕು ಅಂತಿದ್ರು ಏನೂ ಹೇಳಲಿಲ್ಲ. ಒಂದಷ್ಟು ಸಿನಿಮಾದಲ್ಲಿ ನನ್ನ ಸಂಭಾಷಣೆಗಳು ಚೆನ್ನಾಗಿದೆ. ಸಮಾಜದಲ್ಲಿ ಜಾತಿ ಕಿತ್ತಾಕ ಹೋಗ್ಬೇಡಿ, ನಿಮ್ಮನ್ನೇ ಕಿತ್ತಾಕ್ತಾರೆ. ಸಂವಿಧಾನನೇ ಜಾತಿ ಮೇಲೆ ಬರೆದಿದ್ದಾರೆ ಅಂತ ಒಂದು. ಬುಡಕ್ಕೆ ಚಿನ್ನ ಕಿತ್ತಾಕ ಹೋದರೆ ಗಂಟ್ಲಿಗೆ ಅನ್ನ ಸಿಗಲ್ಲ ಅನ್ನೋದು ಕೂಡ ಪ್ರಾಕ್ಟಿಕಲಾಗಿ ಬರೆದಿದ್ದಾರೆ. ಒಂದಷ್ಟು ಸಂಭಾಷಣೆಗಳು ಕೂಡ ಚೆನ್ನಾಗಿದೆ ಸಿನಿಮಾದಲ್ಲಿ. ತುಂಬ ಕಷ್ಟಪಡ್ತಿದ್ದಾರೆ, ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಥ್ಯಾಂಕ್ ಯು. ಥ್ಯಾಂಕ್ ಯು. ಥ್ಯಾಂಕ್ ಯು ಆರ್ಯ ಅವರೇ, ಧನ್ಯವಾದಗಳು. ಸರ್ ಎಲ್ಲ ಏನಾದರೂ ಪ್ರಶ್ನೆ ಇದೆಯಾ?
ದಯಮಾಡಿ ಎ ಟು ಮ್ಯೂಸಿಕ್ ನಲ್ಲಿ ಚಿತ್ರದ ಮೋಷನ್ ಪೋಸ್ಟರ್ ಇರುತ್ತೆ. ದಯಮಾಡಿ ಮಾಧ್ಯಮ ಮಿತ್ರರೆಲ್ಲರೂ ಅತಿ ಹೆಚ್ಚು ಈ ಸುದ್ದಿಯನ್ನ ಹಂಚಬೇಕು, ಶೇರ್ ಮಾಡ್ಬೇಕಾಗಿ ಕೇಳ್ಕೊತಿದ್ದೇನೆ. ಹಾಗೇನೆ ಸುದ್ದಿ ಪತ್ರಿಕೆ ಹಾಗೂ ಡಿಜಿಟಲ್ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಕೂಡ ಪ್ರೀತಿಯ ಧನ್ಯವಾದ. ನಿಮ್ಮ ಪ್ರೀತಿ ಸಹಕಾರ ಭೈರ್ಯ ಕೆ ಎ 07 ಚಿತ್ರದ ಮೇಲೆ, ಚಿತ್ರ ತಂಡದ ಮೇಲೆ ಇರಲಿ ಅಂತ ನಾನು ಆಶಿಸ್ತೇನೆ.